friends, in this video let's know the difference between these three words rain, rain, rain. ಎರಡು ಪದಗಳ ಪ್ರೊನೌನ್ಸಿಯೇಷನ್ ಸೇಮ್ ಇದ್ರೇನೆ ಅವುಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಇನ್ನು ಮೂರು ಪದಗಳು ಸೇಮ್ ಪ್ರೊನೌನ್ಸಿಯೇಷನ್ ಇರುವಂತಹ ಪದಗಳು ಬಂದರೆ ಅವುಗಳನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನೂ ಕನ್ಫ್ಯೂಷನ್ ಆಗುತ್ತೆ. ಹಾಗಂತ ಅದು ಅಸಾಧ್ಯವಾದ ಕೆಲಸನೂ ಅಲ್ಲ. ಒಂದ್ಸಲ ಕ್ಲಿಯರ್ ಆಗಿ ಯಾವ ವರ್ಡ್ ಹೇಗಿರುತ್ತೆ ಅಂತ ಅರ್ಥ ಮಾಡಿಕೊಂಡ್ರೆ ಯಾವತ್ತೂ ಕನ್ಫ್ಯೂಷನ್ ಆಗಲ್ಲ. ಪ್ರೊನೌನ್ಸಿಯೇಷನ್ ಅಂತೂ ಸೇಮ್ ಇರುತ್ತೆ, ಬಟ್ ಸ್ಪೆಲ್ಲಿಂಗ್ ಆ್ಯಂಡ್ ಮೀನಿಂಗ್ ಅಷ್ಟೇ ಚೇಂಜ್ ಇರುತ್ತೆ. ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ ಇರುತ್ತೆ. ಈಗ ರೇನ್, ರೇನ್ ಆ್ಯಂಡ್ ರೇನ್ ಈ ಮೂರು ಪದಗಳ ನಡುವೆ ಏನು ವ್ಯತ್ಯಾಸವಿದೆ, ಯಾವ ವರ್ಡ್ ಯಾವಾಗ ಯೂಸ್ ಮಾಡ್ತೀವಿ ಅಂತ ಒನ್ ಬೈ ಒನ್ ನೋಡೋಣ ಬನ್ನಿ. ವಾಟ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದೀಸ್ ತ್ರೀ ಕನ್ಫ್ಯೂಸಿಂಗ್ ವರ್ಡ್ಸ್ ರೇನ್, ರೇನ್ ಆ್ಯಂಡ್ ರೇನ್? ಫಸ್ಟ್ ವರ್ಡ್ ಇದೆ ರೇನ್, RAIN, ರೇನ್. ರೇನ್ ಅಂದರೆ ಮಳೆ. ಮಳೆ ಬರ್ತಾ ಇದೆ ಅಂತ ಹೇಳಬೇಕಾದ್ರೆ ಇಟ್ಸ್ ರೇನಿಂಗ್ ಅಂತ ಹೇಳ್ತೀವಿ. ಮಳೆಗಾಲಕ್ಕೆ ರೇನಿ ಸೀಸನ್ ಅಂತ ಕರಿತೀವಿ. ಮಳೆ ಶುರುವಾಗಿದೆ, ಇಟ್ ಸ್ಟಾರ್ಟೆಡ್ ಟು ರೇನ್. ಇಟ್ ಸ್ಟಾರ್ಟೆಡ್ ಟು ರೇನ್. ಮಳೆ ಶುರುವಾಗಿದೆ, ಇವಾಗ ಮಳೆ ಕಡಿಮೆ ಆಯಿತು. ಇಟ್ ಈಸ್ ಸ್ಟಾಪ್ಡ್ ರೇನಿಂಗ್ ನಾವ್. ಇಟ್ ಈಸ್ ಸ್ಟಾಪ್ಡ್ ರೇನಿಂಗ್ ನಾವ್. 2 ದಿನಗಳಿಂದ ನಾನ್ ಸ್ಟಾಪ್ ಮಳೆ ಬರ್ತಾ ಇತ್ತು. ಇಟ್ ಹ್ಯಾಡ್ ಬೀನ್ ರೇನಿಂಗ್ ನಾನ್ ಸ್ಟಾಪ್ ಫಾರ್ 2 ಡೇಸ್. ಇಟ್ ಹ್ಯಾಡ್ ಬೀನ್ ರೇನಿಂಗ್ ನಾನ್ ಸ್ಟಾಪ್ ಫಾರ್ 2 ಡೇಸ್. ಇವು RAIN, ರೇನ್, ಮಳೆಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್. ನೆಕ್ಸ್ಟ್ ವರ್ಡ್ ಇದೆ REIGN, ರೇನ್. ಇದರ ಅರ್ಥ ಆಳು, ಆಳ್ವಿಕೆ, ರಾಜ್ಯಭಾರ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ನೋಡೋಣ. ರಾಣಿಯು ಇಂಗ್ಲೆಂಡನ್ನು ಆಳಿದಳು. ದ ಕ್ವೀನ್ ರೇನ್ಡ್ ಓವರ್ ಇಂಗ್ಲೆಂಡ್. ದ ಕ್ವೀನ್ ರೇನ್ಡ್ ಓವರ್ ಇಂಗ್ಲೆಂಡ್. ಆ್ಯಂಡ್ ಲಾಸ್ಟ್ ವರ್ಡ್ ಇದೆ REIN, ರೇನ್. ಇದರ ಅರ್ಥ ಲಗಾಮು ಹಾಕುವುದು ಅಥವಾ ಹತೋಟಿಯಲ್ಲಿ ಇಟ್ಟುಕೊಳ್ಳುವುದು. ಇದಕ್ಕೆ ರಿಲೇಟೆಡ್ ಎಕ್ಸಾಂಪಲ್ಸ್ ಹೇಗಿರುತ್ತೆ ಅಂದರೆ, ಲಗಾಮು ಬಿಗಿಯಾಗಿ ಹಿಡಿದಾಗ ಕುದುರೆ ನಿಂತಿತ್ತು. ವೆನ್ ದ ರೇನ್ಸ್ ವರ್ ಪುಲ್ಡ್ ಟೈಟ್ಲಿ ದ ಹಾರ್ಸ್ ಸ್ಟಾಪ್ಡ್. ವೆನ್ ದ ರೇನ್ಸ್ ವರ್ ಪುಲ್ಡ್ ಟೈಟ್ಲಿ ದ ಹಾರ್ಸ್ ಸ್ಟಾಪ್ಡ್. ಲಗಾಮು ಬಿಗಿಯಾಗಿ ಹಿಡಿದಾಗ ಕುದುರೆ ನಿಂತಿತ್ತು. ಸೊ ದಿಸ್ ಇಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದೀಸ್ ತ್ರೀ ಕನ್ಫ್ಯೂಸಿಂಗ್ ವರ್ಡ್ಸ್ ರೇನ್, ರೇನ್ ಆ್ಯಂಡ್ ರೇನ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಜಾಸ್ತಿ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಆ್ಯಂಡ್ ಇದೇ ತರಹದ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಮೇಲೆ ಇನ್ನೂ ಜಾಸ್ತಿ ವಿಡಿಯೋಸ್ ಬೇಕು ಅಂದರೆ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮಗೋಸ್ಕರ ಜಾಸ್ತಿ ವಿಡಿಯೋಸ್ ಮಾಡೋದಕ್ಕೆ ನನಗೆ ಪ್ರೇರಣೆ ಸಿಗುತ್ತೆ. ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್. ಕೀಪ್ ಲರ್ನಿಂಗ್, ಕೀಪ್ ಪ್ರಾಕ್ಟಿಸಿಂಗ್ ಆ್ಯಂಡ್ ಕೀಪ್ ವಾಚಿಂಗ್.